ವಸಂತ ಕೋಗಿಲೆ. ಇದ್ಯಾವ ಸವಿ ನೆನಪಿಗಾಗಿ ಕುಹು ಕುಹು ಎಂದು ಕೂಗುತ್ತಿರಬೇಕು. ಏನಿವಳ ರೂಪ, ಏನಿವಳ ಮೈ ಮಾಟ, ಕೋಗಿಲಿಯ ಕಂಠಕ್ಕಿಂತ ಸುಂದರವಾಗಿರುವಳ ಧ್ವನಿ. ಇವಳ ಕಂಠವನ್ನು ಕೇಳುತ್ತಿದ್ದರೆ ಇವಳನ್ನು ನನ್ನ ತೋಳ ತೆಕ್ಕೆಗೆ ಬರ್ರ ಮಾಡಿಕೊಳ್ಳಬೇಕೆನಿಸುತ್ತದೆ. ಓಹೋ, ಇವಳು ಲಕ್ಷ್ಮಿ ಅಂತ ಕಾಣಿಸುತ್ತದೆ. ಹಾ, ಆಯ್ ಲಕ್ಷ್ಮಿ ಅವರೇ. ಯಾರವರು? ನಾನೇ ನಿಮ್ಮ ತಂದೆಯ ಸ್ನೇಹಿತ ಮನೋಹರ ಅಂತ. ಗೊತ್ತಾಯ್ತು. ನೀವೇಕೆ ಇಲ್ಲಿಗೆ ಬಂದಿದ್ದೀರಾ? ನಾನೇಕೆ ಇಲ್ಲಿಗೆ ಬಂದಿದ್ದೀನಿ? ನಿತ್ಯ ಪಂಜರದಲ್ಲಿ ಇರಬೇಕಾದ ರಗಡೆ ಇಂದು ಎಲ್ಲರೂ ನೋಡುವ ಹಾಗೆ ಪಂಜರ ಬಿಟ್ಟು ಹಾರಾಡೋದಕ್ಕೆ ಬಂದಿದೆಯಲ್ಲ, ಅದಕ್ಕೆ ಯಾವುದಾದರೂ ದುಂಬಿ ಬಂದು ಚುಂಬಿಸಬಾರದೆಂದು ಅದರ ರಕ್ಷಣೆಗಾಗಿ ಧಾವಿಸಿ ಬಂದಿದ್ದೇನೆ ಲಕ್ಷ್ಮಿ. ರಕ್ಷಣೆ ಕೊಟ್ಟಾಯ್ತಲ್ಲ, ನೀವಿನ್ನು ಹೊರಡಬಹುದು. ಸೊಮ್ಮನೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತಿರುವ ಈ ಮನೋಹರನ ಮನಸ್ಸು ಬಾಳಮ್ಮ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿಲ್ಲ ಲಕ್ಷ್ಮಿ. ಹುಚ್ಚ, ಯಾರು ಗೊತ್ತಾ? ಈ ಊರ MLA ವೀರಣ್ಣ ಗೌಡರ ತಂಗಿ ನಾನು. ನನ್ನ ಕೋಳಿಗೆ ತಾಳಿ ಕಟ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದು ನಿನ್ನ ಭ್ರಮೆ ಅಂತ ಕಾಣುತ್ತೆ. ಲಕ್ಷ್ಮಿ, ಕಣ್ಣಲ್ಲೇ ಕಣ್ಣಿಟ್ಟು ಎಷ್ಟೋ ಹೆಣ್ಣುಗಳನ್ನು ನನ್ನ ಕೈಯಲ್ಲಿ ಇಟ್ಟುಕೊಂಡ ಈ ಮನೋಹರನಿಗೆ ಸವಾಲ್ ಹಾಕ್ತೀಯ? ಅದು ಈ ಕಲಾ ಬ್ರಹ್ಮನಿಗೆ ಸವಾಲೇ? ಹೊಲಸು ಹೆಣ್ಣೆ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಆ MLA ತಂಗಿಯೇ ಆಗಿರಬಹುದು. ಅದನ್ನೆಲ್ಲ ಬಿಟ್ಟು ಈ ಮನೋಹರ ಒಪ್ಪಿದ ಮೇಲೆ ಕಟ್ಟಿಕೋಯ್ ಕರಿಮರಿ ಸರವನ್ನು. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆ ಇಲ್ಲದ ಮದುವೆ ಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ, ನೀನು ಕಟ್ಟುವ ನಿನ್ನ ಧರ್ಮದ ತಾಳಿ ನೇಣು ಹಾಕಿಗೆ ಸಮಾನ. ಸರಿ ದೂರು. ಹೊಲಸು ಹೆಣ್ಣೆ, ನಾನು ಕಟ್ಟುವ ತಾಳಿ ನೇಣ ಹಾಕಕ್ಕೆ ಸಮಾನವೇ? ಮದುವೆಯಿಂದ ಸ್ಮಶಾನ ಮದುವೆಯಿಂದ ಮಂಟಪ ಏರಬೇಕಾದ ನಮ್ಮಿಬ್ಬರ ನೇರ ಹಗ್ಗಕ್ಕೆ ಸಮಾನ ಎಂದು ಹೆಚ್ಚು ಹೆಣ್ಣೆ. ಅದನ್ನೆಲ್ಲ ಬಿಟ್ಟು ನನ್ನ ಹೃದಯದ ಚುಕ್ಕಿ ನೀನಾಗುವ. ಇಲ್ಲಿ ದದ್ದಿರೇ ಜೋರ್ ಸರ್ ನಿಂತು ಮಾತಾಡೋ ದುರಾತ್ಮ. ಹೆಣ್ಣೊಂದು ಭೋಗದ ವಸ್ತು ಅಂತ ನೀನು ತಿಳ್ಕೊಂಡ್ರೆ ಇವತ್ತೇ ನಿನ್ನ ಕೊರಳನೆ ಕೊಯ್ಯುವ ದುರ್ಗಿ ನಾನಾಗ್ಬೇಕಾಗುತ್ತೆ. ಲಕ್ಷ್ಮಿ, ಇಲ್ಲಿ ಕೇಳು ಈ ನಿನ್ನ ದುರ್ಗಾ ಶಕ್ತಿಯ ಕಥೆಯನ್ನು. ಸುರ ಸುಂದರ ಅಂಗನಂತ ತನ್ನ ಗಂಡನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡು ಮತ್ತೊಬ್ಬನೊಂದಿಗೆ ಹೋಗಿ ಸುಖ ಸುಖ ಪಡೆದು ಬರುವ ಆದರದ ಹೆಣ್ಣುಗಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ ಕಾಲೇಜಿಗೆ ಹೋಗಿ ಬರುತ್ತೇನೆಂದು
ಮತ್ತೊಬ್ಬನೊಂದಿಗೆ ಬೆರೆತು ಬರುವ ಈ ಹುಡುಗಿಯರ ಲಾಡಿನ ಹಾಳು ಸಮಾಜದಲ್ಲಿ ಏ ಲಕ್ಷ್ಮಿ, ಮದುವೆಗೆ ಮುಂಚೆ ಗರ್ಭಿಣಿ ಹಾಕ್ಯ, ಮತ್ತೊಬ್ಬನೊಂದಿಗೆ ಮದುವೆ ಹಾಕ್ಯ, ನಾನೇ ಮಹಾಗರತಿ ಎಂದು ಮೆರೆಯುವ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ಹೊಲಸು ಸಮಾಜದಲ್ಲಿ. ಅದನ್ನೆಲ್ಲ ಬಿಟ್ಟು ನನ್ನ ಮಾತು ಮೀರಿದರೆ ನಿನ್ನನ್ನು ಈ ಶೀಲದಿಂದ ಎಚ್ಚರ. ಓಹೋ, ಇದು ನಿನ್ನ ನಿರ್ಧಾರವೇನು? ನನ್ನ ನಿರ್ಧಾರವನ್ನು ಕೇಳ್ತೀಯಲ್ಲ ಲಕ್ಷ್ಮಿ, ಇದು ನೋಡ್ತೀಯಲ್ಲ ಈ ಸಮಾಜ, ಈ ಸಮಾಜದ ಮುಂದೆ ಇಡೀ ನೀ ಯೌವನವನ್ನೇ ಸೆಪ್ಪೆಯ ಮಾಡಿ ಬಿಸಾಕಬೇಕಾಗುತ್ತದೆ ಎಚ್ಚರ. ಅಂದ್ರೆ ಒಂದು ವೇಳೆ ಅದನ್ನು ಕಿತ್ತೆಸಿದ್ರೆ ಅವಾಗ ಏನ್ ಮಾಡ್ತೀಯ? ನಿತ್ಯ ಶಿರೋಮಣಿಯಾಗಿ ಬಾಳುತ್ತಿರುವ ನೀನು ಸತ್ಯ ಶಿರೋಮಣಿಯಾಗಿ ಬಾಳುತ್ತಿರುವ ನೀನು ಸೊಂಟಕ್ಕೆ ಗಂಟನ್ನು ಕಟ್ಟಿಕೊಂಡು ಗರ್ಭ ಧರಿಸಿಕೊಂಡು ಹೋರುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭ ದಾನ ಮಾಡುವ ವೀರ ಪುರುಷನಿಗೆ ಸವಾಲೇ ಮಾರಲೇ ಬಾ. ಏ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ನನ್ನ ಶೀಲ ಅರ್ಪಿಸೋದಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿಲ್ಲ. ಈ ನಾಡಲ್ಲಿ ಆಳುವ ನಾಡ ಗೌಡರ ಮಗಳಿದ್ದೇನೆ. ಒಂದು ವೇಳೆ ನನ್ನನ್ನು ಮುಟ್ಟೆ ತೀರ್ತೀನಿ ಅಂತ ಬಂದ್ರೆ ಮಾರು ಗಂಡಸನಾಗಿ ಮುಂದಕ್ಕೆ. ನೀ ಹೊಲಸು ಹೆಣ್ಣೆ, ನೀನು ಯಾವನ ಮಗಳಾದರೇನು ಈ ಮನೋಹರ ಕಣ್ಣಿಟ್ಟ ಮೇಲೆ ಮುಗೀತು. ನೀನು ನನ್ನ ಸ್ವತ್ತು ಬರಲೇ ಬಾ. ಕಾಪಾಡಿ. ನನ್ನ ಈ ಸವಾಲಿನಲ್ಲಿ ಜವಾಬು ಕೊಡಲಿಕ್ಕೆ ಬಂದ ನೀನ್ಯಾರಲ್ಲೇ ಹೊಚ್ಚು ಬಡವ. ಆರ್ಯನಾರ್ಯರ ಗರತೆತನಕ್ಕೆ ಧಕ್ಕೆ ತರುವ ನಿಮ್ಮಂತವರ ಕಣ್ಣು ಕೀಳಲು ಬಂದಿರ ಕುರಿಗಾರ ಬೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ. ಬೀರ್ಯ, ನಾನ್ಯಾರೆಂಬುದು ಮೊದಲು ತಿಳಿದುಕೊಂಡು ಮಾತನಾಡಲೇ ಮಗನ. ನಾನು ಮುಟ್ಟಿದರೆ ಸತ್ತು ಹೋಗುವೆ ನೀನು. ಇದು ಸೇಡಿಟ್ಟ ಘಟ ಸರ್ಪಲೇ ಮಗನ. ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಮೇಲಕ್ಕೆ ಎತ್ತಿ ತಿರುಗಿಸಿ ನೆಲಕ್ಕೆ ಒಗೆಯುವ ಗರುಡ ನಾನಿದ್ದೇನೆ. ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಎದೆ ಗುದ್ದಿ ಕೊಲ್ಲುವಟ್ಟ ಗರುಡ ನಾನಿದ್ದೇನೆ. ಮಗನ ಬೀರ್ಯ, ನೀನು ಹಾಲು ಕುಡಿದವರೆಲ್ಲ ಟಗರಾಗಕ್ಕೆ ಸಾಧ್ಯವಾಗುವುದಿಲ್ಲ ಮಗನೇ. ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಮಯ ಇರುತ್ತಲ್ಲ ಮಗನೇ, ಹೇಗೆ ಬೀಳುತ್ತದೆ ನಿನ್ನ ಟಗರು ಎಂದು ನೆನಪಿಸಿಕೊಳ್ಳೋ ಬಾರ್ತಿದೆ. ಹೋಗು ಹೋಗು ಮನೋಹರ, ನಿನ್ನನ್ನು ಇಂಥ ಜನರನ್ನು ಬಹಳ ನೋಡಿದ್ದೇನೆ. ಸುಮ್ಮನೆ ಹೋಗಿ ಬಿಡು, ಮುಂದೆ ಸಿಕ್ಕಾಗ ನೋಡ್ಕೋತೀನಿ ಮಗನೇ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಕಡೆ ಬರಬಾರ್ದು, ಹೋಗಿ ಬಿಡಮ್ಮ ನಿಮ್ಮ ಮನೆ ಕಡೆಗೆ. ನೋಡಿ, ನಾನು ಇವರ MLA ವೀರನಗೌಡರ ತಂಗಿ. ಈ ಕೂತಿನಿಂದ ಪಾರು ಮಾಡಿದ ನಿಮ್ಗೆ ಶರಣಾರ್ಥಿ. ಇರಲಿ, ನಿನ್ನ ತಂದೆ ನನ್ನ ಆ ಜನ್ಮದ ವೈರಿ. ನಿಂತ್ಕೊಳ್ಳಿ. ನೀನು ಬಹಳ ಶಾಲೆ ಕಲಿತವಳು. ನನಗೂ ನಿನಗೂ ಎಲ್ಲಿ ವಿವಾಹ? ನಿಂತ್ಕೊಳ್ತೀರಾ? ಈ ನಿಮ್ಮ ಶೂರ ಧೀರತನಕ್ಕೆ ನಾನು ಮನಸ್ಸು ಹೊತ್ತೋಗಿದ್ದೇನೆ. ಅದಕ್ಕೆ ಇವತ್ತೇ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡನಾಗ್ಬೇಕೆನ್ನುವುದೇ ನನ್ನ ಆಸೆ. ಚೇ ಎದ್ದೇಳಮ್ಮ, ಎದ್ದೇಳು.
ನಿನ್ನ ತಂದೆ ನನಗೆ ಆ ಜನ್ಮದ ವೈರಿ. ನೋಡಿ, ಅದಲ್ಲದೆ ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲ್ತ್ರೇನು, ಶ್ರೀಮಂತನ ತಂಗಿ ಆದ್ರೇನು, ನಿಮ್ಮ ಮಡದಿಯಾಗಿ ನಿಮ್ಮ ಕುರಿಮರಿಗಳನ್ನು ನಾನು ಸಾಕ್ತೀನಿ. ನನ್ನ ಆಳಿರು, ದಯವಿಟ್ಟು ನನ್ನ ಕೈ ಬಿಡಬೇಡಿ. ಈ ನಿನ್ನ ಮಾತು ಸತ್ಯವೇ? ನಾನು ನಿನ್ನನ್ನು ನಂಬಬಹುದೇ? ನೋಡಿ, ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿ ರತ್ನನಾಗಿ ಮಾಡಿದ್ಲು. ಇವತ್ತು ನಿಮ್ಮ ಹೆಂಡತಿಯಾದ ನಾನು ಈ ನಾಡಿಗೆ ರಾಜನನ್ನಾಗಿ ಮಾಡ್ತೀನಿ. ನನ್ನ ಮಾತು ನಂಬಿ, ಈ ಮಾತು ಸತ್ಯ. ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನೇ ಕೇಳಿ ಆಗೋದು. ಆಗ್ಲಿ, ಇದಕ್ಕೆ ನಾನು ಒಪ್ಪಿಗೆದೆ. ಬನ್ನಿ, ಇದೇ ಸಮಯದಲ್ಲಿ ಹಾಡಿ ಕುಣಿಯೋಣ. ಪ್ರೇಮಿಗೆ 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 I love you, I love you.
ನದು ಸಾಯಿ ಏನಿದು ಮಾಯೆ ಏನಿದು ಮಾಯೆ ಹೃದಯ ಬಂದು ದೇಗುಲ ಪ್ರೀತಿಯೇ ದೇವರು ಹೃದಯ ಬಂದು ದೇಗುಲ ಪ್ರೀತಿಯೇ ದೇವರು ಕಾಯ ಮನಸ ಆರಾಧಿಸು ಕಾಯ ಮನಸ ಆರಾಧಿಸು ಓ ಪ್ರೇಮಿಯೇ ಬಾ ಪ್ರೇಮಿಯೇ ಓ ಪ್ರೇಮಿಯೇ I love you I love you I love you ಮಹಾಲಕ್ಷ್ಮಿ ನಿಮ್ಮ ಮಡಿಕೆರೆ ಕೈ ಬಿಟ್ಟು ಬರ್ತೇನೆ ಬನ್ನಿ